ಅಭಿಷೇಕ್ ಬ್ರೋ ಒಟ್ಟಿಗೆ ನಾನು ತುಂಬ ರೈಡ್ ಮಾಡಬೇಕಂತ ತುಂಬ ಆಸೆಯಿಂದ ಕಾಯ್ತದೆ. ಅದು ರೈಡ್ ಈಗ ಕಂಪ್ಲೀಟ್ ಆಗ್ತದೆ. ಈ ರೋಡಿಗೆ ಏನಂತ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆಫ್ ರೋಡಿಗೆ ಅನ್ಲಿಕ್ಕೆ ಆಗಲ್ಲ ಇದಕ್ಕೆ, ಯಾಕಂದರೆ ಇದು ತುಂಬ ಬ್ಯಾಡ್ ರೋಡ್ ಇದೆ. ನೋಡಿ ಆ ಥರ ತೆಗ್ಗೆಲ್ಲ ಬಿದ್ದಿದೆ ಅಂತೇಳಿ. ಆದರೂ ಸಹ ನಮ್ಮ ಆಫ್ ರೋಡಿಂಗ್ ಬೈಕ್ ಅಲ್ಲ, ನಮ್ಮ ಪಾಸ್ ಆಗಿಬಿಡ್ತದೆ ಎನಿ ಟೈಮ್ ಎಲ್ಲಿ ಸಹ. ಆ ಥರ ಬೈಕ್ ತೊಗೊಂಡಿರೋ ಕಾರಣನೇ ಇದಕ್ಕೆ. ನಮ್ಮ ಇಂಡಿಯಾದ ರೋಡ್ ಯಾವ ಥರ ಇರ್ತದೆ ಅಂತೇಳಿ ನಿಮಗೆ ಗೊತ್ತಾಗ್ತಾ ಇರುತ್ತೆ. ನೋಡಿ ರೋಡ್ ಈ ಥರನೇ ಇರುತ್ತೆ ಕರ್ನಾಟಕದಲ್ಲಿ. ಎನ್ನ ಅಜ್ಜರು ಬರ್ತಾರೆ ಬಂದಿರ್ತಾರೆ ಮಾರ ತೂನಾಗ ನಾನೆಲ್ಲ ಬೈಕ್ ಅದು ಬೈ ಎಂಚ ರೂಟೋಲು ಗುಂಡಿ ಬಾಡಿಯಾರೋ ಹಾಂ ಒಂದು ಅಂತೆ ಅದನ್ನು ಡಿಗ್ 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 ಡಿಗ್